ಹೈದರಾಬಾದ್ ಕರ್ನಾಟಕ ಭಾಗದಲ್ಲಿರುವ ಈ ಒಂದು ಗ್ರಾಮ ವೀಳ್ಯದೆಲೆ ಬೇಸಾಯಕ್ಕೆ ಪ್ರಸಿದ್ಧಿಯನ್ನ ಪಡೆದುಕೊಂಡಿತ್ತು. ತದನಂತರ ಕಾರಣಾಂತರಗಳಿಂದ ಇದರ ಕೃಷಿಯಿಂದ ದೂರವಾಗಿದ್ದ ರೈತರು ಮತ್ತೆ ವೀಳ್ಯದೆಲೆಯತ್ತ ತಮ್ಮ ಗಮನವನ್ನ ಹರಿಸ್ತಿದ್ದಾರೆ. ಅದ್ಯಾವ ಗ್ರಾಮ, ಎಲ್ಲಿದೆ ಅದು ಅಂತ ಬನ್ನಿ ನೋಡೋಣ. ಬಿಚ್ಚಾಲಿ ತುಂಗಭದ್ರಾ ನದಿ ದಡದಲ್ಲಿರೋ ಒಂದು ಪುಟ್ಟ ಗ್ರಾಮ. ಗುರು ಸಾರ್ವಭೌಮ ಶ್ರೀ ರಾಘವೇಂದ್ರ ಸ್ವಾಮಿಗಳು 13 ವರ್ಷಗಳ ಕಾಲ ಧ್ಯಾನ ಮಾಡಿದ ಸ್ಥಳ ಇದು. ಈ ಗ್ರಾಮದ ಹೆಸರು ಬಿಚ್ಚಾಲಿ ಅಂತ ಇದ್ರು ಎಲೆ ಬಿಚ್ಚಾಲಿ ಎಂದೇ ಕರೆಯಲಾಗುತ್ತೆ. ಕಾರಣ, ಈ ಗ್ರಾಮ ಒಂದು ಕಾಲದಲ್ಲಿ ವೀಳ್ಯದೆಲೆ ಕೃಷಿಗೆ ಪ್ರಸಿದ್ಧಿಯನ್ನ ಪಡೆದಿತ್ತು. ಇಲ್ಲಿ ಸುಮಾರು 200 ಎಕರೆ ಪ್ರದೇಶದಲ್ಲಿ ವೀಳ್ಯದೆಲೆಯನ್ನ ಬೆಳೆಯಲಾಗ್ತಾ ಈ ಗ್ರಾಮದ ಪ್ರತಿ ರೈತ ಕುಟುಂಬ ವೀಳ್ಯದೆಲೆ ಮೇಲೆ ಅವಲಂಬನೆಯಾಗಿತ್ತು. ವಿಶೇಷವಾಗಿ ಅಂಬಾಡಿ ಎಲೆಯನ್ನ ಈ ಭಾಗದಲ್ಲಿ ರೈತರು ಬೆಳೀತಾ ಇದ್ರು. ಎರಡರ ಮೊದಲು ಈ ಗ್ರಾಮದಿಂದ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ವೀಳ್ಯದೆಲೆ ಮುಂಬೈ, ಪೂನಾ ಸೇರಿದಂತೆ ವಿವಿಧೆಡೆಯಲ್ಲಿ ಮಾರಾಟವಾಗ್ತಾ ಇತ್ತು. ತದನಂತರ ಅದೇನು ದುರಾದೃಷ್ಟವೋ, ತುಂಗಭದ್ರಾ ನದಿಯಲ್ಲಿ ಪ್ರವಾಹ ಬಂದ ನಂತರ ವೀಳ್ಯದೆಲೆ ವಿವಿಧ ರೋಗಗಳಿಗೆ ತುತ್ತಾಗಿ ಬೆಳೆ ನಾಶವಾಗಿ ರೈತ ನಷ್ಟಕ್ಕೀಡಾದ. ಆಮೇಲೆ ರೈತರು ವೀಳ್ಯದೆಲೆ ಬೆಳೆಯುವುದನ್ನೇ ನಿಲ್ಲಿಸಿದ್ದರು. ಮತ್ತೆ ಇತ್ತೀಚಿನ 2-3 ವರ್ಷಗಳಿಂದ ಇದರ ಬೇಸಾಯಕ್ಕೆ ಕೈ ಹಾಕಿದ್ದಾರೆ. ಸದ್ಯ ಇಲ್ಲಿ 15-20 ಎಕರೆಯಲ್ಲಿ ವೀಳ್ಯದೆಲೆ ತೋಟವನ್ನ ನೋಡಬಹುದು. ಮೊದಲು ನಮ್ಮವರು ಎಲೆ ಬಿಚ್ಚಾಡ್ತಾರೆ, ಇದು ಬಿಚ್ಚಾಲಿ ಅಂತ ಸ್ಪಷ್ಟ ಹೆಸರಿತ್ತು. ಆದ್ರೆ ಮೊದಲು ಇತಿಹಾಸ ಪ್ರಕಾರ ಬಹಳ ಎಲೆ ಬೆಳೆದಿದ್ರು. ಇಲ್ಲಿ 100-150 ಎಕರೆ ಭೂಮಿ ಇತ್ತು. ಆ ಭೂಮಿ ಬೆಳೀತಿದ್ರು ಈಗ. ಆದ್ರೆ ಅದು ಅಲ್ಲಿಂದ ವ್ಯಾಪಾರ ಮಾಡ್ಕೊಂತ ಎಲ್ಲ ಬೊಂಬೈ, ಮಹಾರಾಷ್ಟ್ರ, ಪೂನಾ, ಲಾತೂರು, ಭಿಲಾಯಿ ಇವೆಲ್ಲ ಹಳ್ಳಿಗಳಿಗೆಲ್ಲ ಕಳಿಸ್ತಿದ್ರು. ಯಾಕಂತಂದ್ರೆ ಅವ್ರ ಬೆಳೆ ಭಾಳ ಬರ್ತಿತ್ತು, ಕಳಿಸ್ತಿದ್ರು. ಯಾವಾಗ 92 ಫ್ಲಡ್ ಬಂತು ಅವಲಿದ್ದ, ಅದು ಏನು ಕೆಮಿಕಲ್ ನೀರು ಬಿಟ್ಟಂತ ಒಳಗೆ ಅವಲಿದ್ದ ಬೆಳೆ ಕಡಿಮೆ ಆಯ್ತು ಸರ್. ಈಗ 2-3 ವರ್ಷ ಕಳಿಂದ ಒಂದು 5 ಎಕರೆ ಐತೆ ವರ್ಷ, ಒಂದು 5 ಎಕರೆ ಈಗ 8-10 ಎಕರೆ ಆಗಿರ್ಬೋದು. ಇದು ಭಾರಿ ದೊಡ್ಡ ಲಾಭ. ಭಾಳ ತೋಟ ಆಗಲಿ ಕಬ್ಬು ಆಗಲಿ ವರ್ಷಕ್ಕೊಂದ್ಸಲ ಬರೋದು. ಈಗ ತಿಂಗಳ ಬರ್ತಾ ಹೋಗ್ತಿರ್ತಾವೆ, ಇದು ಕೊಳೆ ಎಮ್ಮಿದ್ದಂಗೆ ಸರ್. ಇದು ಇನ್ನೊಂದು ಮುಂದೆ ವ್ಯತ್ಯಾಸ ಬೆಳೆಯಂಗಿಲ್ಲ, ಏನಿರಂಗಿಲ್ಲ ಇದರಲ್ಲಿ. ಆದ್ರೆ ಕೆಲಸ ಮಾಡೋರೊಂದು ಬೇಕಿದಕ್ಕಷ್ಟೇ. ಇನ್ನು ವೀಳ್ಯದೆಲೆಗೆ ರೋಗ ಕಾಣಿಸಿಕೊಂಡ ನಂತರ ರೈತರು ಇದರ ಸಹವಾಸಕ್ಕೆ ಹೋಗಿರಲಿಲ್ಲ. ಹತ್ತಿ, ಮೆಣಸಿನಕಾಯಿ, ಭತ್ತದಂತಹ ಬೆಳೆಗಳತ್ತ ತಮ್ಮ ಚಿತ್ತವನ್ನ ಹರಿಸಿದ್ರು. ಆದ್ರೆ ಇಂದು ಅಧಿಕ ಲಾಭ ತರುವ ವೀಳ್ಯದೆಲೆ ಬೆಳೆಯಲು ಮತ್ತೆ ರೈತರು ಸಜ್ಜಾಗಿದ್ದಾರೆ. ನೀರಿನ ವ್ಯವಸ್ಥೆ ಮಾಡಲೇಬೇಕು. ಹೆಚ್ಚು ಸಾವಯವ ಗೊಬ್ಬರಗಳನ್ನ ಬಳಸೋದ್ರಿಂದ ಅಧಿಕ ಇಳುವರಿ ಮತ್ತು ಗುಣಮಟ್ಟದ ಎಲೆಗಳನ್ನ ಪಡೆಯಬಹುದು ಅನ್ನೋದು ರೈತರ ಅಭಿಪ್ರಾಯ. ವರ್ಷದಿಂದ ಈ ಬೆಳೆ ಕುಂದ್ರಕತ್ತದ ನಮ್ಮೂರಲ್ಲಿ. ಮೊದಲಿಗೆ 24-25 ವರ್ಷ ಕೆಳಗೆ 200 ಎಕರೆ ಶನಿ ಪಿತ್ತಲ್ ಸರ್, ಆ ಒಂದು ಬೇರುಗಳಂತ ಬಂದು ಎಲ್ಲ ರೋಗ ಬಂದು ಹೋಗ್ಬಿಟ್ಟಿದೆ. ಇದನ್ನ ಸರ್ ಒಂದು ಬೆಳ್ಳಿ ತಗೊಂಡು ಮೇಲೆ ಒಂದು ಮೊಳ ಕತ್ತರಿಸಿ ಮತ್ತೆ ನಾಟ್ಬೇಕು ಸರ್. ನಾಟಿದ್ರೆ ಒಂದು 6-7 ತಿಂಗಳವರೆಗೆ ಸರ್ ಬೆಳೆಸ್ಬೇಕು ಸರ್. ಆ ಥರನೇ ಆಮೇಲೆ ನಮ್ಗೆ
ಮತ್ತೆ ಬೆಳೆ ಬರುತ್ತೆ ಸರ್. ಸಪೋರ್ಟ್ಗೆ ಗಿಡ ಬೆಳೆಸು ಸರ್. ಚಡಿ ಗಿಡ ಅಂತ ಒಂದು ಗಿಡ ಇದೆ ಸರ್, ಆ ಗಿಡ ಬೀಜ ಹಾಕ್ಬೇಕು ಸರ್. ಫಸ್ಟ್ ಸಾಲ್ ಬಿಟ್ಟು ಬೀಜ ಹಾಕ್ಬೇಕು ಸರ್. ಬೀಜ ಹಾಕಿದ ನಂತರ ಒಂದು 40 ದಿನ 45 ದಿನ ಆದ ನಂತರ ಬೆಳೆ ನಾಟ್ಬೇಕು ಸರ್. ವೀಳ್ಯದೆಲೆ ಬೇಸಾಯಕ್ಕೆ ಸಾಕಷ್ಟು ನೀರು ಮತ್ತು ಫಲವತ್ತಾದ ಭೂಮಿ ಬೇಕು. ಈ ಹಿನ್ನೆಲೆಯಲ್ಲಿ ಎಲೆಬಿಚ್ಚಾಲಿ ಗ್ರಾಮದ ಪಕ್ಕದಲ್ಲಿ ತುಂಗಭದ್ರೆ ಹರಿಯೋದ್ರಿಂದ ರೈತನಿಗೆ ನೀರಿನ ಚಿಂತೆ ಇಲ್ಲ. ಜೊತೆಗೆ ಇಲ್ಲಿಯ ಭೂಮಿ ಕೂಡ ಫಲವತ್ತಾಗಿರೋದ್ರಿಂದ ವೀಳ್ಯದೆಲೆ ಕೃಷಿಗೆ ಸಾಕಷ್ಟು ಅವಕಾಶವಿದ್ದು, ಪ್ರಕೃತಿ ಒಲಿದ್ರೆ ಮತ್ತೆ ಎಲೆಬಿಚ್ಚಾಲಿ ಗ್ರಾಮ ಪ್ರಸಿದ್ಧಿಗೆ ಬರೋದ್ರಲ್ಲಿ ಯಾವುದೇ ಸಂದೇಹವಿಲ್ಲ. ತಪಸ್ಸು ಮಾಡಿರುವಂತ ಊರು ಬಿಚ್ಚಾಲಿ. ಆದ್ರೆ ಇದಕ್ಕೆ ಎಲೆ ಬಿಚ್ಚಾಲಿ ಅಂತ ಕರೀತಾರೆ. ಎಲೆ ಬಿಚ್ಚಾಲಿ ಅನ್ನಲು ಮೂಲ ಕಾರಣ ಇಲ್ಲಿ ಎಲೆಗಳನ್ನು ಬೆಳೆಯೋದು. ವೀಳ್ಯದೆಲೆ ಮತ್ತು ತಾಂಬೂಲ ಪೂಜಾ ಕಾರ್ಯದಲ್ಲಿ ಬಳಕೆ ಆಗುವ ಎಲೆಯನ್ನು ಬೆಳೆತಿರುವಂತ ಎಲೆ ಬಿಚ್ಚಾಲಿ ಈ ಹಿಂದೆ ಬಹು ಪ್ರಮಾಣದಲ್ಲಿ ಬೆಳೆದು ಮಹಾರಾಷ್ಟ್ರ ಮತ್ತು ಬೇರೆ ಬೇರೆ ಕಡೆ ಇಲ್ಲಿಂದ ರಫ್ತಾಗ್ತಿತ್ತು. ಆದ್ರೆ ಒಂದಿಷ್ಟು ರೋಗದ ಹಿನ್ನೆಲೆಯಾಗಿ ಈ ಬೆಳೆ ನಾಶವಾಗಿತ್ತು. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಮತ್ತೆ ಎಲೆ ಬೆಳೆ ತನ್ನ ಚಿಗುರುತ್ತಾ ಇದೆ. ಈ ಎಲೆ ಬೆಳೆಯಿಂದಾಗಿ ಈ ಜನರು ಮತ್ತೆ ತಮ್ಮ ಲಾಭದತ್ತ ಮಾಡ್ಕೊಳ್ತಾ ಇದ್ದಾರೆ. ಇದಕ್ಕೆ ಇನ್ನು ಹೆಚ್ಚೆಚ್ಚು ಎಲೆ ಬೆಳೆ ಬೆಳೆದು ರೈತರು ಒಂದಿಷ್ಟು ಅನುಕೂಲವಾಗಿ ಆರ್ಥಿಕವಾಗಿ ಮುಂದುವರಿಯಲಿ ಅನ್ನೋದೇ ನಮ್ಮೆಲ್ಲರ ಆಶಯವಾಗಿದೆ. ಕ್ಯಾಮರಾಮನ್ ಮೊಹಮ್ಮದ್ ಜಿಲ್ಲಾನೆಯೊಂದಿಗೆ ಶರಣ ಬಚಲಾಪುರ್, ನ್ಯೂಸ್ 18 ಕನ್ನಡ, ರಾಯಚೂರು. ಈಗ ಮತ್ತೊಂದು ಚಿಕ್ಕ ವಿರಾಮ. ವಿರಾಮದ ನಂತರ ಅನ್ನದಾತ ಕಾರ್ಯ.